ಆಸೆ ಪೂರೈ ಸಲ್ಲೆ ಗೌರಿ ಮನೋಹರಿ ನಾನು ಬಂದೆ ಹೃದಯೇ ಸರಿಯೇ ಬಾಪೇ ಬಂದಿದೆಯೇ ಹೃದಯೇ ಸರಿಯೇ ಬಾಪೇ ಬಂದಿದೆಯೇ ಪೂಜಕ ಪ್ರೇಮ ಕುವಿನಾದಿ ನಟನ ವಿಶಾರದ ನಟ ಶೇಖರ ಮಹಾದೇವ ಮಹಾದೇವ ನಟನ ವಿಶಾರದ ನಟ ಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಶಾರದ ನಟ ಶೇಖರ ಮಹಾದೇವ ಮಹಾದೇವ ನವವಿಧ ವಿನ್ಯಾಸ ನವರಸ ನವಲಾಸ ನವ ಕಾವ್ಯ ಕಾರಣ ನವ ಚೇತನ ನವವಿಧ ವಿನ್ಯಾಸ ನವರಸ ನವಲಾಸ ನವ ಕಾವ್ಯ ಕಾರಣ ನವ ಚೇತನ ನವ ಕೋಟಿ ಲೀಲಾ ವಿನೋದ ವಿಲಾಸ ನವ ಕೋಟಿ ಲೀಲಾ ವಿನೋದ ವಿಲಾಸ ನವ ಭಾವನಾನಂದ ಗೌರಿ ವರ ನಟನ ವಿಶಾರದ ನಟ ಶೇಖರ
ಜಗತ್ ಬಲೋಲ ಇಷ್ಟಾರ್ಥ ಸಿದ್ಧಿ ಮಾಲ ಆ ಜಗತ್ ಬಲೋಲ ಅಷ್ಟಾಂಗ ಯೋಗ ಲೀಲ ಆ ಜಗತ್ ಬಲೋಲ ಇಷ್ಟಾರ್ಥ ಸಿದ್ಧಿ ಮಾಲ ಆ ಜಗತ್ ಬಲೋಲ ಸಕಲ ಮಂತ್ರ ನಿಖಿಲ ತಂತ್ರಗಿಲ ಯಂತ್ರ ತಾತ್ವಿಕ ಮಹಾದೇವ ಮಹಾದೇವ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ಮಹಾದೇವ ಮಹಾದೇವ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ಪಾಹಿಮಾ ಪರಮೇಶ್ವರ ಪಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅದರಲ್ಲಿ ಚಂದ್ರಮನು ತನ್ನೆಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅದರಲ್ಲಿ ಅತಿ ಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರಿನ ದರ್ಶನಾರ್ಥವಾಗಿ ಹೊರಟಿರುವರು. ಎಲ್ಲ ಸುತೆಯರಲ್ಲೂ ಸಮಾನ ಧರ್ಮ ಪ್ರೇಮವೆಂದಿರಬೇಕೆಂದು ಆಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ. ಕನಸಲ್ಲಿ ಕಣ್ಣೆನು ಶಿವನ ಮನದಲ್ಲಿ ನಿಂದವ ಹರನ ಕನಸಲ್ಲಿ ಕಂಡೆನು ಶಿವನ ಮನದಲ್ಲಿ ನಿಂದವ ಹರನ ಅವರನ್ನು ನಾ ಕಂಡೆ ಕೈಲಾಸವಾಸನ ಕನಸಲ್ಲಿ ಕಂಡೆನು ಶಿವನ ಮಹಾದೇವ ಮಹಾದೇವ ಧರಿಸಿರುವ ಮುಡಿಯಲಿ ಚಂದ್ರನ ಮುಡಿದಿರುವ ಮಹಾದೇವ ಮಹಾದೇವ ಜಡೆಯಲಿ ಗಂಗೆಯ ಧರಿಸಿರುವ ಮುಡಿಯಲಿ ಚಂದ್ರನ ಮುಡಿದಿರುವ ಸೂಲವು ಹವನ ಕರದಲ್ಲಿ ಮಹಾದೇವ ಹವನ ಕರದಲ್ಲಿ ನಗುವ ಮಗವ ಕಂಡು ಸೋತೆ ಮಹಾದೇವ ಮಹಾದೇವ ನಗುವ ಮಗವ ಕಂಡು ಸೋತೆ ಕನಸಲ್ಲಿ ಕಂಡೆನು ಶಿವನ ಮನದಲ್ಲಿ ನಿಂದವ ಹರನ ಅವರನ್ನು ನಾ ಕಂಡ ಕೈಲಾಸವಾಸನ ಕನಸಲ್ಲಿ ಕಂಡೆನು ಶಿವನ ಮಹಾದೇವ ಮಹಾದೇವ ಮಂಜಿನ ಗಿರಿಯಲ್ಲಿ ಕಾಣಿಸಿದ
ಸೂರ್ಯನ ಕಾಂತಿಯ ನಾಚಿಸಿದ ಮಹಾದೇವ ಮಂಜಿನ ಗಿರಿಯಲ್ಲಿ ಕಾಣಿಸಿದ ಸೂರ್ಯನ ಕಾಂತಿಯ ನಾಚಿಸಿದ ಪ್ರೇಮದಿ ನನ್ನ ಬಳಿ ಬಂದ ಪ್ರೇಮದಿ ನನ್ನ ಬಳಿ ಬಂದ ಒಲಿದು ಬಂದೆ ಗಿರಿಜೆ ಎಂದ ಮಹಾದೇವ ಮಹಾದೇವ ಒಲಿದು ಬಂದೆ ಗಿರಿಜೆ ಎಂದ ಕನಸಲ್ಲಿ ಮನದಲ್ಲಿ ನಿಂದ ವರನ ಅವರನ್ನು ನಾ ಕಂಡೆ ಕೈಲಾಸವಾಸನ ಕನಸಲ್ಲಿ ಕಂಡೆನು ಶಿವನ ಆ ಚಕೋರಿ ಸುಂದರಿ ಸುರ ಸುಂದರಿ ಬಾ ಸುಂದರಿ ಚಂದ್ರಮ್ಮ
ಕೋಮಲೆ ನಿನ್ನ ಕಂಡು ನಾಟಿತು ಹಾಡಿ ನಿಂತ ನವಿಲೆ ನಿನ್ನ ಸಹೋದರಿಯೇ ಧನ್ಯಳು ರೋಹಿಣ. ಆಹಾ, ಎರಡನೆಯದಾಗಿ ಗಂಧರ್ವರಲ್ಲೇ ಗಂಧರ್ವರಾದ ನಿಮ್ಮನ್ನು ಕೈ ಹಿಡಿದ ನಾನು ಸಹ ಧನ್ಯಳಲ್ಲವೇ ಸ್ವಾಮಿ. ಅದಿರಲಿ, ಆ ನನ್ನ ಉಳಿದ ಸಹೋದರಿಯರನ್ನೇಕೆ ಬಿಟ್ಟು ಬಂದಿರಿ ಸ್ವಾಮಿ? ಅವರೇಕೆ ರೋಹಿಣ, ಮಹಾದೇವನ ಮೇರುಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲದೇವಿಯು ನೀನಲ್ಲವೇ ನನಗೆ ದಕ್ಷಸುತಿಯರಲ್ಲಿ ಮಿಗಿಲಾದ ರಾಣಿ. ಆಹಾ, ಜ್ಞಾಪಕದಲ್ಲಿಡಿ ಚಂದ್ರಮ್ಮ, ಅಂದು ಪಿತನಾಲಯದಲ್ಲಿ ನಮ್ಮ ತಂದೆಯ ಮಾತನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸುತ್ತಿರಬೇಕು. ಹಾಗೆ ಆಗ್ಲಿ ದೇವ. ಬಾರೋಹಿಣ, ಈ ಕೈಲಾಸದ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ನಿಮ್ಮಿಚ್ಛೆಯಂತೆ ಆಗ್ಲಿ ದೇವ.
ಕೈಲಾಸದಲ್ಲಿನ ಕಲ್ಲುಗಳು ಹೊಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಹತ್ತ ನೋಡು ರೋಹಿಣ, ಎತ್ತ ಸ್ವಾಮಿ, ಹಾವುಗಳು ಮುಂಗುಸುಗಳನ್ನು ಹೇಗೆ ಸರಸವಾಡುತ್ತಿರುವವು. ಹೌದಲ್ಲವೇ ರೋಹಿಣ ಸ್ವಾಮಿ. ಹಿತ್ತ ನೋಡು, ಸಿಂಹಗಳು ಮಧ್ಯಾಹ್ನಗಳೊಡನೆ ಹೇಗೆ ನಲಿದಾಡುತ್ತಿರುವವು. ಹೌದಲ್ಲವೇ ಸ್ವಾಮಿ, ಅಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಆ ಶರ್ಭವನ್ನು ಆ ಬೇರುಂಡವು ಕೊಲ್ಲದೆ ಬಿಡುತ್ತಿತ್ತೆ. ಸರಿಗಮ ಪದ ನೀ ಎಂಬ ಸ್ವಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಈ ಜಿಂಕೆಗಳನ್ನು ಆ ಬೇಡಲು ಕೊಲ್ಲದೆ ಬಿಡುತ್ತಿದ್ದರೆ ದೇವ.
ಅಬ್ಬಬ್ಬಾ, ಎಲ್ಲವೂ ನನ್ನ ಕಣ್ಣೆದುರಿನಲ್ಲಿ ಬಹಳ ವಿಚಿತ್ರವೆನಿಸುತ್ತಿದೆ ದೇವ. ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದು ಕರೆಯುವರು. ಆಹಾ ಸ್ವಾಮಿ, ಈ ಶಿವಮಾಧುರ್ಯವನ್ನು ಕಂಡ ಇರೋಹಿಣಿಯು ಧನ್ಯಳಾದಳು ದೇವ. ಸರೋಜಮುಖಿ, ಸ್ವಾಮಿ ಶಿವಪೀಠವನ್ನು ನೋಡಿದ್ದಾಯಿತು. ನಾವಿನ್ನು ನಮ್ಮ ಈ ಶಂಕರನ್ನು ಧ್ಯಾನಿಸಿ ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ? ನಿಮ್ಮಿಚ್ಛೆಯಂತೆ ದೇವ. ಸರ್ವೇಶ್ವರ ಸರ್ವಕಾರ್ಯ ಕಾರಣ ಸರ್ವಲೋಕೈಕನ ಸೌಂದರ್ಯ.
ಮಂದಾರವೂಬ ಸಿಂಧೂರ ರಾಣಿ ಬಾಯೆಲ್ಲ ಪ್ರೇಮದ ಸುಮರಾಣೆ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾಯೆಲ್ಲ ಪ್ರೇಮದ ಸುಮರಾಣೆ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಬನವೋ ಪದ್ಮ ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಬನವೋ ಶೃಂಗಾರ ರಾಣಿ ನಿಲ್ಲ ಅಂದವನ ವರ್ಣಿಸ ಚೆನ್ನ ಶೃಂಗಾರ ರಾಣಿ ನಿಲ್ಲ ಅಂದವನ ವರ್ಣಿಸು ಚೆನ್ನ ಈ ಅಂದಕ್ಕೆ ಸೋತೆನು ಸೋತೆನ ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ಎಲ್ಲ ಪ್ರೇಮದ ಸುಮರಾಣೆ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನಿನ್ನಂತರಂಗವ ನಾನೇನು ಬಲ್ಲೆನೋ ನಿಜ ಹೇಳು ಪ್ರೇಯಸಿಯೇ ನನ್ನೊಲವು ಬೇಡವೇ ಪದ್ಮ ನಿನ್ನಂತರಂಗವ ನಾನೇನು ಬಲ್ಲೆನೋ ನಿಜ ಹೇಳು ಪ್ರೇಯಸಿಯೇ ನನ್ನೊಲವು ಬೇಡವೇ ಬಾಯೆಲ್ಲ ಪ್ರೇಮದ ರಸಿ ತೋಳಿಂದ ನನ್ನ ಬಳಸಿ ಪದ್ಮ ಬಾಯೆಲ್ಲ ಪ್ರೇಮದ ರಸಿ ತೋಳಿಂದ ನನ್ನ ಬಳಸಿ ಆನಂದಿಸು ಪ್ರೀತಿಸು ಹೃದಯ ರಾಣಿ ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ಎಲ್ಲ ಪ್ರೇಮದ ಸುಮರಾಣೆ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಸಂದರಿ ದೇವರಿ ಮನಿಗಾ ಕುಮಾರ ಇನ್ಮನೆ ವಾಣಿ ಸೀರಾ ಸಂದರಿ ಲೋಕ
ಸ್ವಾಮಿ ಪದ್ಮ ಸುಂದರಾಂಗ ಪದ್ಮ ಮನೋಲಭ ಪದ್ಮದೇವಿ ಪ್ರಾಣೇಶ್ವರ ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವತಿಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ನಿನ್ನಂತಹ ಬಹು ಸುಂದರಿಯಾದ ಪುತ್ರಿಯರನ್ನು ಆ ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ನನ್ನ ಗಂಧರ್ವ ರಾಣಿ. ಆತ್ಮದೇವ, ಗಂಧರ್ವರ ರೂಪಿನಲ್ಲಿ ಹೆಸರಾದ ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಬ್ರಹ್ಮದೇವನ ಒಂದು ಚೆಲುವಾದ ಶರೀರವನ್ನು ಸೃಷ್ಟಿಸಿರುವನು ಏನು ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಒಂದು ನಾದಕಂತೆ ಹೊಮ್ಮುತ್ತದೆ. ಅದಿರಲಿ ಸುದೇವ, ದಕ್ಷ ಸುತಿಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಚಂದ್ರದೇವನು ಇನ್ನುಳಿದ ಸಹೋದರಿಯನ್ನು ನಿರಾಕರಿಸಿ ರೋಹಿಣಿಯೋಳ ಮೇಲೆ ಅತಿಯಾದ ಪ್ರೀತಿಯಿಂದ ಅವರು ಸುಂಟಿ ಅದೇಕೆ ಸ್ವಾಮಿ? ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣವು ಚಂದ್ರಲೋಕದಲ್ಲಿ. ಪದ್ಮ, ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ್ದ ಸಲುವಾಗಿ ಆ ನಿನ್ನ ಸಹೋದರಿಯ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲ ನಾನು ಯೋಚಿಸುವುದಿಲ್ಲ ಪ್ರೇಮನಾಥ. ಪತಿಯ ಪ್ರೇಮವಿಲ್ಲದ ಮಾನಿನರಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಲ್ಲದೆ ಅಂತಹ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನಿನರ ಬಾಳು ಹಗಲು ವಾಸಕ್ಕೆ ಸಿಲುಕಿದ ಹುಲುಕರಂತೆ, ಸೂರ್ಯನ ರಶ್ಮಿಗಳಿಗೆ ಸಿಕ್ಕಿದ ಕಣ್ಸೆಳೆದ ಕಪೋತದಂತೆಯೂ ಅನೇಕ ಕಷ್ಟಗಳಿಗೆ ಗುರಿಯಾಗುವರು. ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ ಕಮಲವಿಲ್ಲದ ಕೊಳದಂತೆಯೂ ಶಿವಭಕ್ತಿ ಇಲ್ಲದ ಜೀವಿಗಳಂತೆಯೂ ನಿರರ್ಥಕವಾಗುವುದಲ್ಲವೇ? ಪದ್ಮದೇವಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವ ಆ ನಿನ್ನ ಸಹೋದರಿಯ ಅಭಂಗಕ್ಕಾಗಿ? ಅದೆಲ್ಲ ಅವರವರ ಪೂರ್ವ ಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು. ಇಲ್ಲ ಸ್ವಾಮಿ, ಇದಕ್ಕೆಲ್ಲ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧ ತೊಡಕು. ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರಿಯ ಕಷ್ಟ ಸುಖವನ್ನು ವಿಚಾರಿಸುತ್ತಿದ್ದಳಲ್ಲವಿ? ಪದ್ಮ, ಅತಿ ಗಳಿಯಬೇಡ ರೋಹಿಣಿಯನ್ನು. ಅವಳೆಲ್ಲ ನಿನ್ನ ಸಹೋದರಿಯ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸುಂದರಿ. ಅದನ್ನು ನಾನು ಚೆನ್ನಾಗಿ ಬಲ್ಲೆನು. ಆಯಾ ಸಿರಿಯನ್ನು ಕಂಡ ಪುರುಷರು ಸ್ತ್ರೀಯರನ್ನು ನೋಡಿ ಹಿಗ್ಗುವರು, ಮರುಕ್ಷಣದಲ್ಲಿಯೇ ಹೃದಯಹೀನರಾಗು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನೇ ಮೋಹಿಸಳೆಂಬ ಮೂಢನಂಬಿಕೆಯೂ ಪುರುಷರಿಗುಂಟು. ಅಂತಹ ಪುರುಷರನ್ನು ಕೈಹಿಡಿದ ಮಾನವಿಯರು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಭಯಂಕರವಾದ ಮೃಗಗಳ ಶಬ್ದವನ್ನು ಕೇಳಿ ಸಂಸಾರ ಚಕ್ರದಲ್ಲಿ ಸಿಲುಕುವರು ದೇವ. ಮನಮುರುಕುವನು ಬಿಡು ದೇವಿ, ಇಂಥ ನಮ್ಮೀರುವರ ಸಂತೋಷ ಸಮಯದಲ್ಲಿ ಮನಸ್ಸಿಗೆ ಋತ ಆಲಾಪನೆಯನ್ನು ತಂದುಕೊಳ್ಳಬಾರದು. ಬಾ ಅತ್ತ ನೋಡು ಪದ್ಮ, ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರು ಆ ವನಮದ್ದದ ಕೊಳದಲ್ಲಿ ರಾಜಹಂಸಗಳು ಹೇಗೆ ಸಂತೋಷವಾಗಿ ನಲಿದಾಡುತ್ತಿರುವ. ಅಂತೆಯೇ ನಾವಿಬ್ಬರು ಆ ವನಮದ್ದದಲ್ಲಿ ವಿವರಿಸೋಣ. ಹಾಗೆ ಆಗಲಿದೆ ಪದ್ಮ. ಅನುರಾಗ ದೇವಿಯೇ ಈ ಪ್ರಿಯತ ಮನ ಸೋಗತ ಪದ್ಮ, ಅನುರಾಗ ದೇವಿಯೇ ಈ ಪ್ರಿಯತ ಮನ ಸೋಗತ
ಬದುಕಿನಲ್ಲಿ ಪ್ರಿಯ ನಿಲ್ಲೆಸರ ಎಲ್ಲೆಲ್ಲೋ ಅಂಕಿತ. ಅನುರಾಗ ದೇವಿ ಈ ಪ್ರಿಯತ ಮನ ಸೋಗತ. ಬೊಂಬೆ ನಿಲ್ಲ ಸವಿ ಮಾತೆ ಚೆಲ್ಲ ಆ ಮಾತಿಗ ಮನ ಸೋತೆ. ಪದ್ಮ ಸುರ ಬೊಂಬೆ ನಿಲ್ಲ ಸವಿ ಮಾತೆ ಚೆಲ್ಲ ಆ ಮಾತಿಗ ಮನ ಸೋತೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಬೆರಗಾದೆ. ಕಂಡು ಮಲಿಬೋಗೊಂಡು ನಿನ್ನಂದಕ್ಕೆ ಬೆರಗಾದೆ. ಯೌವನದ ಬೆಸುಗೆಯಲ್ಲಿ ಅರಳಿದ ಸುಮ ಬಾಳೆ, ಯೌವನದ ಮನಸ್ಸುಗಳ ಅರಳಿದ ಸುಮ ಬಾಳೆ. ಈ ಸುಂದರಿಗೆ ಸುರಕಿಲ್ಲರಿಗೆ ನನ್ನ ಒಲವಿನ ನನ್ನ ಒಲವಿನ ಪ್ರೇಮವಿದೋ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಪದ್ಮ ಕಣ್ಣ ಬಾಸೆ ನಾ ಬಲ್ಲೆ ಮಲ್ಲೆ ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಬಾಸೆ ನಾ ಬಲ್ಲೆ ಮಲ್ಲೆ ಅದು ಪ್ರಣಯದ ಕರೆಯೋಲೆ. ಒಲ್ಲೆ ಎಲೆಗೆ ನಾ ಬರುವೆ ನಲ್ಲೆ ನಮಗೆಂದೆ ಸುಗ ವೇಳೆ. ಪಲ್ಲೆ ಎನಗೆ ನಾ ಬರುವೆನಲ್ಲೆ ನಮಗಿಂದೆ ಸುಬವೇಳೆ. ಯೌವನದ ಮನೆಯೊಳಗೆ ಅರಳಿದ ತುಮ ಬಾಳೆ, ಯೌವನದ ಮನೆಯೊಳಗೆ ಅರಳಿದ ತುಮ ಬಾಳೆ. ಈ ಸುಂದರಿಗೆ ಸುರಕಿಲ್ಲರಿಗೆ ನನ್ನ ಒಲವಿನ ನನ್ನ ಒಲವಿನ ಪ್ರೇಮವಿದೋ. ಅನುರಾಗ ದೇವಿಯೇ ಪ್ರಿಯ ತಮನ ಸೋಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿಲ್ಲೆದರೆ ಎಲ್ಲೆಲ್ಲೋ ಅಂಕಿತ. ಅನುರಾಗ ದೇವಿಯೇ ಪ್ರಿಯ ತಮನ ಪ್ರಾಣ ಜೀವನ
ಪದ್ಮದೇವಿ. ಪ್ರಾಣವಲ್ಲಭ ಪದ್ಮ ಅಣ್ಣ.